ರೈತ ಬಾಂಧವರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ಸೊ ಭಾಳ ಜನ ಎಲ್ಲ ಕಮೆಂಟ್ಸ್ ಮಾಡ್ತಾಯಿದ್ರು, ಸರ್ ನಮಗೆ ಶಿರೋಯಿ ಪ್ರೆಗ್ನೆಂಟ್ ಬೇಕು ನಮಗೆ, ಆಮೇಲೆ ಬ್ರೀಡರ್ಗಳು ಬೇಕಂತ ಕೇಳ್ತಾಯಿದ್ರು. ಪ್ರೆಗ್ನೆಂಟ್ ಬಂದ್ಬಿಟ್ಟು ಏನಂತಂದರೆ 45ರಿಂದ 50 kg ತೂಕ ಇರುವಂಥವು, ಅಂದರೆ ಹೆವಿ ವೇಟ್ ಇರುವಂಥವು, ಆಮೇಲೆ ಏನಂತಂದರೆ ಹೆಲ್ತಿ ಇರುವಂಥವು. ಸೊ ಚೆನ್ನಾಗಿರುವಂಥ ತಳಿ ಏನಂತಂದರೆ ಪ್ರೆಗ್ನೆಂಟ್ ಮೇಕೆಗೆ ಜಾಸ್ತಿ ನಿಮಗೆ ಒತ್ತು ಕೊಡಬೇಕು, ಅದೊಂದು ಇಂಪಾರ್ಟೆಂಟು. ಸೊ ಅದ್ರ ಜೊತೆ ಬ್ರೀಡರ್ ಬಂದ್ಬಿಟ್ಟು 80ರಿಂದ 90 kg ವೇಟ್ವರೆಗಿದೆ. ಸೊ ಹಂಗಾಗಿ ಲೋಕಲ್ ತಳಿ ಮೇಕೆಗಳಿಗೆ ಕ್ರಾಸಿಂಗ್ ಮಾಡಿಸ್ಬೇಕಾಗಿತ್ತು ಅಂತಂದರೆ ಉತ್ತಮ ಗುಣಮಟ್ಟದ ಬ್ರೀಡರ್ ಒಂದು ಇಂಪಾರ್ಟೆಂಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಸರ್ ನಮಗಿಲ್ಲ ಕಿಡ್ಸ್ ಬೇಕು, ನಮಗೆ 20-25 kg ಅಂದರೆ ಅದನ್ನು ಸಿಗುತ್ತೆ ಅವ್ರ ಹತ್ರ. ಬ್ರೀಡರ್ ಬೇಕು 80ರಿಂದ 90 kg ಅಂದರೆ ಅದನ್ನು ಸಿಗುತ್ತೆ. 40ರಿಂದ 50 kgವರೆಗೂ ಫೀಮೇಲ್ ಪ್ರೆಗ್ನೆನ್ಸಿ ಬೇಕಂದ್ರೂ ಅದೇ ಸಿಗುತ್ತೆ. ಸೊ ಯಾವುದೇ ಕಾರಣಕ್ಕೂ ದುಡ್ಡನ್ನು ಅಡ್ವಾನ್ಸಾಗಿ ಹಾಕದೆ ನೇರವಾಗಿ ಏನಂತಂದರೆ ನೀವು ರಾಜಸ್ಥಾನ ಭೇಟಿ ಕೊಟ್ಟು 40ರಿಂದ 50 ಮೇಕೆ ನೀವು ಪರ್ಚೇಸ್ ಮಾಡ್ಕೊಂಬರ್ಬೋದು, ಆರಾಮಾಗಿ ನೀವು ಸಾಕಾಣಿಕೆ ಮಾಡ್ಬೋದು. ಇಲ್ಲಿ ಲೋಕಲ್ದಲ್ಲಿನೂ ನೀವು ಮಾರಾಟ ಮಾಡ್ಬೋದು, ಸಾಕಾಣಿಕೆ ಜೊತೆಗೆ ಟ್ರೇಡಿಂಗ್ ಎರಡೂ ಮಾಡ್ಬೋದು. ಅಲ್ಲಿ ಹೋಲ್ಸೇಲ್ ರೇಟಲ್ಲಿ ನೀವು ತಂದ್ರಿ ಅಂತಂದರೆ 200, 210, 220 ರೂಪಾಯಲ್ಲಿ ಕೊಡ್ತಾರೆ. ಅಲ್ಲಿ ನೀವು ಕರ್ನಾಟಕದಲ್ಲಿ ಆರಾಮಾಗಿ ಏನಂತಂದರೆ ಫಾರ್ಮಲ್ಲಿ ನೀವು ಸಾಕಾಣಿಕೆ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ಮಾರ್ಜಿನ್ ಇಟ್ಕೊಂಡು ಆರಾಮಾಗಿ 350, 400ವರೆಗೆ ಏನಂತಂದರೆ ಮಾರಾಟ ಮಾಡ್ಬೋದು. ಎರಡು ಟೈಪ್ ಅಡ್ವಾಂಟೇಜ್ ಇದೆ. ಸೊ ನಿಮ್ಮ ಹತ್ರ ನಾಟಿ ಇದೆ, ಕೆಂಗೂರಿ ಇದೆ, ಔಟ್ರ್ ಜೊತೆನೇ ಇದೆ ಅಂತಂದರೆ ಸಾಕಾಣಿಕೆ ಮಾಡ್ಬೋದು. ಬ್ರೀಡರ್ ನೋಡಿ ಯಾವ ಥರ ಇದೆ, ಹೆವಿ ವೇಟ್ ಇದಾವೆ ಅಂತೇಳಿ. ಸೊ ಒಂದು ಬ್ರೀಡರ್ ಬೇಕಂತಂದ್ರೂ ನೀವು ಕರ್ನಾಟಕದಲ್ಲಿ ಆರಾಮಾಗಿ ರೈತರಿಗೆ ಕೊಡ್ಬೋದು. ಅವ್ರು ಲೋಕಲ್ ಮೇಕೆಗಳಿಗೆ ಕ್ರಾಸಿಂಗ್ ಮಾಡಿಸ್ಕೊತಾರೆ. ಪ್ರೆಗ್ನೆಂಟ್ ಹಾಕಿದನ್ನು ಬೇಕಾದರೂ ಸಿಗುತ್ತೆ, ಇಲ್ಲ ಮರಿ ಹಾಕಿದ್ದು ಬೇಕಂದ್ರೆ ನೋಡಿ ಕಾಣ್ತಾ ಇದೆ, ಮರಿ ಹಾಕಿರೋ ತಳಿ ಬೇಕಾದ್ರೂ ಸಿಗುತ್ತೆ. ನಮ್ಮ ರೈತರಿಗೆ ಹೇಳೋದು ಅಷ್ಟೇ, ನೀವು ಯಾವುದೇ ಪರ್ಚೇಸ್ ಮಾಡಬೇಕಾದ್ರೆ ಫಸ್ಟ್ ನೀವು ತಿಳ್ಕೊಳ್ರಿ. ಅಂದರೆ ನಮಗೆ ಚಿಕ್ಕು ಬೇಕಾ, ಪ್ರೆಗ್ನೆನ್ಸ್ ಬೇಕಾ, ಫಸ್ಟ್ ಪ್ರೆಗ್ನೆನ್ಸ್ ಬೇಕಾ, ಸೆಕೆಂಡ್ ಪ್ರೆಗ್ನೆನ್ಸ್ ಬೇಕಾ, ಯಾವ ಥರ ತಳಿಗಳು ತೊಗೊಂಡು ನಾವು ಆಯ್ಕೆ ಮಾಡ್ಬೇಕನ್ನೋದು ನಿಮಗೆ ಗೊತ್ತಿರಬೇಕು ಅದನ್ನು. ಸೊ ಅದ್ರ ತಕ್ಕಂತೆ ಏನಂತಂದರೆ ಒಂದು 2 ಅಥವಾ 3 ಜನ ನೀವು ಸೇರಿಕೊಂಡು ಆರಾಮಾಗಿ ರಾಜಸ್ಥಾನ ಹೋಗಿ ಪರ್ಚೇಸ್ ಮಾಡ್ಕೊಂಬರ್ಬೋದು. ಕ್ಯಾಶ್ ಆ್ಯಂಡ್ ಕ್ಯಾರಿ ಅಷ್ಟೇ, ಅಂದರೆ ಅಡ್ವಾನ್ಸ್ ಆಗಿ ನೀವು ದುಡ್ಡು ಕೊಡ್ದೇನೆ ಮೇಕೆ ನೋಡಿಕೊಂಡು ಚೂಸ್ ಮಾಡ್ಕೊಂಡು ಏನಂತಂದರೆ ಆರಾಮಾಗಿ ನೀವು ಇಲ್ಲಿನ ಕರ್ನಾಟಕ ತಂದಿಗೆ ಇದು ಮಾಡ್ಕೋಬೋದು. ನೀವು 50 ತೊಗೊಂಡ್ರೆ ಏನಂತಂದರೆ 3ರಿಂದ 4 ಮೇಕೆಗಳು ಏನಂತಂದರೆ ಫ್ರೀಯಾಗಿ ಕೊಡ್ತಂತ ಹೇಳಿದ್ದಾರೆ ಅವರು. ಸೊ ಹಂಗಾಗಿ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ. ಸೊ ಯಾರೇ ಬೇಕಾಗಿತ್ತು ಅಂತಂದರೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಸೊ ಇವೆಲ್ಲ ತಳಿಗಳು ಜಾಸ್ತಿ ಏನಂತಂದರೆ ಹಬ್ಬ ಅಥವಾ ಹರಿದಿನ, ಬಕ್ರೀದ್ ಟೈಮಲ್ಲಿ, ಅದಲ್ಲದೆ ಏನಂತಂದರೆ ನೀವು ಹೋಟೆಲ್ಗಳಿಗೆ ಬೇರೆ ಬೇರೆ ಇದಕ್ಕೆ ಸೊ ಆರಾಮಾಗಿ ಮಾರಾಟ ಮಾಡ್ಬೋದು. ಸೊ ಇದರಲ್ಲಿ ಏನು ಅಡ್ವಾಂಟೇಜ್ ಅಂತಂದರೆ ಬೇಗ ಬೆಳವಣಿಗೆ ಆಗೋಂಥ ತಳಿ. ಅಂದರೆ ನಮ್ಮ ಕಡೆ ಇರುವಂಥ ಲೋಕಲ್ ತಳಿಗಳೆಲ್ಲ 6 ತಿಂಗಳು ಬೆಳವಣಿಗೆ ಆಗುತ್ತೆ, ಅಂದರೆ ಇವು 3-4 ತಿಂಗಳಲ್ಲೇ ನಿಮಗೆ ಬೆಳವಣಿಗೆ ಆಗುತ್ತೆ. ಸೊ ನೀವು ಯಾವುದೇ ಟ್ರೇಡರ್ಸ್ಗೆ ನೀವು ಮಾರಾಟ ಮಾಡ್ಬೇಕಂದ್ರೆ ಅವ್ರು ತೂಕ ನೋಡ್ತಾರೆ. ಸೊ ಆ ಟೈಮಲ್ಲಿ ಏನಂತಂದರೆ ವೇಟ್ ಗೇನ್ ಬೇಗ ಬಂತು ಅಂತಂದರೆ ಸೊ ಮಾಂಸದ ಲೆಕ್ಕದಲ್ಲಿ ಆದರೂ ನೀವು ಮಾರಾಟ ಮಾಡ್ಕೋಬೋದು, kg ಲೆಕ್ಕದಲ್ಲಿ ಆದರೂ. ಸೊ ಅದನ್ನು ಅಡ್ವಾಂಟೇಜ್ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಯಾರಿಗೆ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕರೆ ಮಾಡಿ ಹಿಂದಿಯಲ್ಲಿ ಮಾತಾಡಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತೀನಿ. ನಮಸ್ಕಾರ.